ವೀಕ್ಷಕರೆ, ಇನ್ನು ರಾಜ್ಯ ಬಿಜೆಪಿ ಸರ್ಕಾರ ಕೆಡುವುದಾಗಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮಾತನಾಡಿರುವಂತಹ ಮಾತು, ಆ ಒಂದು ಹೇಳಿಕೆ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಘಟಪ್ರಭಾ ನದಿ ಪ್ರವಾಹಕ್ಕೆ ಸಿಲುಕಿದ್ದ ಗ್ರಾಮಗಳ ವೀಕ್ಷಣೆ ಸಮಯದಲ್ಲಿ ಗ್ರಾಮಸ್ಥರೊಂದಿಗೆ ಬಾಲಚಂದ್ರ ಜಾರಕಿಹೊಳಿ ಸರ್ಕಾರವನ್ನ ಕೆಡುತ್ತೀನಿ ಅಂತ ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ಮನೆಗಳನ್ನ ಕಟ್ಟಿಸಿಕೊಡದೆ ಹೋದ್ರೆ ನಾನು ಬಿಜೆಪಿ ಸರ್ಕಾರ ಕೆಡುತ್ತೀನಿ ಅಂತ ಹೇಳಿರುವಂತ ವಿಡಿಯೋ ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ವೀಕ್ಷಕರೇ, ರಾಜಕಾರಣಿಗಳು ಜನಪ್ರತಿನಿಧಿಗಳು ಅನ್ನೋದರ ನಡುವೆ ಒಂದು ಸಣ್ಣ ವ್ಯತ್ಯಾಸ ಇದೆ. ರಾಜಕಾರಣವನ್ನು ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ಎಥಿಕ್ಸ್ ಇರಲ್ಲ, ಆದರೆ ಜನಪ್ರತಿನಿಧಿಗಳಾಗಬೇಕು ಅಂತ ಹೇಳಿದಾಗ ಸಂವಿಧಾನದ ಆಶಯದ ಅಡಿಯಲ್ಲಿ ಅವರು ಕೆಲಸ ಮಾಡಬೇಕಾಗತ್ತೆ. ಆದರೆ ಇದು ಜನರಿಗೋಸ್ಕರ ಹೇಳಿರುವಂಥ ಮಾತ ಯಾವ ವಿಚಾರಕ್ಕೆ ಅನ್ನೋದನ್ನು ಕೂಡ ಗಮನಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಬಿಜೆಪಿ ಸರ್ಕಾರ ಕೆಡವು ಬಿಡ್ತೀನಿ, ನಿಮ್ಮೆಲ್ಲರಿಗೂ ಮನೆಗಳನ್ನು ಕಟ್ಟಿಕೊಡದೆ ಹೋದರೆ ಅನ್ನುವ ಮಾತುಗಳನ್ನು ಆಡಿದ್ದಾರೆ ಅರ್ಭಾವಿ ಕ್ಷೇತ್ರದ ಶಾಸಕ ಬಾಲಚಂದ್ರ ಜಾರಕಿಹೊಳಿ. ನೀವು ಮನೆಗೆ ಎಲ್ಲ ಕಟ್ಕೊಂಡು ಜವಾಬ್ದಾರಿ ನಮ್ದಿರ, ಈಗ ವಿಡಿಯೋ ಕಟ್ಟಿ ಕೊಡ್ದಿಲ್ಲ ಈ ಸರ್ಕಾರ ನಂಬಿ ಕೆಡುತ್ತಾನ. ಅದನ್ನ ನೀವು ಮನೆಗೆ ಎಲ್ಲ ಕಟ್ಕೊಂಡು ಜವಾಬ್ದಾರಿ ನಮ್ದಿರ, ಈಗ ವಿಡಿಯೋ ಕಟ್ಟಿ ಕೊಡ್ದಿಲ್ಲ ಈ ಸರ್ಕಾರ ನಂಬಿ ಕೆಡುತ್ತಾನ. ಅದನ್ನ ನೀವು ಮನೆಗೆ ಎಲ್ಲ ಕಟ್ಕೊಂಡು ಜವಾಬ್ದಾರಿ ನಂಬಿರ, ಈಗ ವಿಡಿಯೋ ಕಟ್ಟಿ ಕೊಡ್ದಿಲ್ಲ ಈ ಸರ್ಕಾರ ನಂಬಿ ಕೆಡುತ್ತಾನ. ಅದನ್ನ ನೀವು ಮನೆಗೆ ಎಲ್ಲ ಕಟ್ಕೊಂಡು ಜವಾಬ್ದಾರಿ ನಂಬಿರ, ಈಗ ವಿಡಿಯೋ ಕಟ್ಟಿ ಕೊಡ್ದಿಲ್ಲ ಈ ಸರ್ಕಾರ ನಂಬಿ ಕೆಡುತ್ತಾನ. ಅದನ್ನ ನೀವು ಮನೆಗೆ ಎಲ್ಲ ಕಟ್ಕೊಂಡು ಜವಾಬ್ದಾರಿ ನಂಬಿರ, ಈಗ ವಿಡಿಯೋ ಕಟ್ಟಿ ಕೊಡ್ದಿಲ್ಲ ಈ ಸರ್ಕಾರ ನಂಬಿ ಕೆಡುತ್ತಾನ. ಅದನ್ನ ಮನೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಬೆಳಗಾವಿ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ. ಶ್ರೀಧರ್, ತುಂಬಾ ಕ್ಯಾಜುವಲ್ ಆಗಿ ಮಾತನಾಡಿದ್ದಾರಾ ಬಾಲಚಂದ್ರ ಜಾರಕಿಹೊಳಿ ಅವರು, ಅಥವಾ ಈ ಮಾತಿನಲ್ಲಿ ಏನಾದರೂ ಸತ್ಯಾಂಶ ಸಾರಾಂಶ ತುಂಬಾ ಮಹತ್ವ ಕೊಡಬೇಕು ಅಂತ ಅನ್ಸುತ್ತಾ? ಏನ್ ಹೇಳ್ತೀರಿ ಶ್ರೀಧರ್? ರಾಘವ್, ಏನಂದ್ರೆ ಕಳೆದ 15 ದಿನಗಳಿಂದ ಉತ್ತರ ಕರ್ನಾಟಕದಲ್ಲಿ ಒಂದು ಜಲಪ್ರವಾಹ ಉಂಟಾಯಿತು. ಅದರಲ್ಲೂ ಪ್ರಮುಖವಾಗಿ ಘಟಪ್ರಭಾ ಜಲಾಶಯದಿಂದ ಗೋಕಾಕ್ ತಾಲೂಕು ಮತ್ತು ಮೌಳಿಕ ಸಂಪೂರ್ಣವಾಗಿ ಜಲವೃತಗೊಂಡಿತ್ತು. ಅಲ್ಲಿ ಬದುಕನ್ನು ಕಳೆದುಕೊಂಡಂತ ಜನರನ್ನ ಭೇಟಿಯಾದಂತ ಸಂದರ್ಭದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಕೆಲವೊಂದಿಷ್ಟು ಭಾವನಾತ್ಮಕವಾಗಿ ಮಾತನಾಡಿದಂತ ಘಟನೆಗಳಾಗಿದ್ದವು. ಅದರಲ್ಲೂ ಈ ಹಿಂದೆ ಒಂದು ಇದೇ ರೀತಿಯ ಗ್ರಾಮಸ್ಥರು ಭೇಟಿಯಾದಾಗ ಅವರು ನಮ್ಮ ಆಸ್ತಿ ಮಾರಿ ಆದ್ರೆ ಮನೆಯನ್ನು ಕಟ್ಕೊಡ್ತೀನಿ ಅಂತ ಮಾತನ್ನ ಹೇಳಿದ್ರು. ಏನು ನಿನ್ನೆ ಒಂದು ಕೂಡ ಒಂದು ಏನು ಬಾಲಚಂದ್ರ ಜಾರಕಿಹೊಳಿ ಒಂದು ಕೆಲ ಗ್ರಾಮಸ್ಥರು ಭೇಟಿ ಆಗ್ತಾರೆ, ನಾವು ಮನೆಯನ್ನ ಕಳೆದುಕೊಂಡಿದ್ದೇವೆ ಅನ್ನೋಂತ ಹೇಳಿದಂತ ಆ ಒಂದು ಜನರಿಗೆ, ನಾವು ನಿಮ್ಮ ಕಳೆದುಕೊಂಡಂತ ಮನೆಯನ್ನ ಕಟ್ಟಿಕೊಡುವಂತ ಜವಾಬ್ದಾರಿ ನಮ್ದು. ಒಂದ್ ವೇಳೆ ನಿಮ್ ಮನೆ ಕಟ್ಕೊಡೋದಕ್ಕೆ ಈ ಸರ್ಕಾರ ಕಟ್ಟಿಕೊಡದಿದ್ರೆ ಈ ಸರ್ಕಾರವನ್ನ ಡಬ್ಬು ಕೆಡಿಸ್ತೀವಿ ಅನ್ನೋಂತ ಮಾತನ್ನು ಹೇಳುವ ಮೂಲಕ ಅಲ್ಲಿರ್ತಕ್ಕಂತ ಸಂತ್ರಸ್ತರ ಧೈರ್ಯ ತುಂಬುವಂತ ಮಾತನಾಡಿದ್ರು. ಈ ಒಂದು ಮಾತು ಬಾಲಚಂದ್ರ ಜಾರಕಿಹೊಳಿ ಕ್ಯಾಜುವಲ್ ಆಗಿ ಹೇಳಿದ್ರು ಅಂತ ಹೇಳ್ಬೋದು. ಅಂದ್ರೆ ಅಲ್ಲಿರ್ತಕ್ಕಂಥ ಸಂತ್ರಸ್ತರ ಏನೊಂದು ಆಕ್ರೋಶ ಇದೆ, ಅವರಲ್ಲಿ ಒಂದೇನು ಸ್ಥಿತಿ ಇದೆ, ಜೊತೆಗೆ ಸರ್ಕಾರ ನಿಮ್ ಜೊತೆ ನಿಲ್ಲುತ್ತೆ, ಬಂದ್ರೆ ಸರ್ಕಾರ ನಿಮ್ ಜೊತೆ ನಿಲ್ಲದಿದ್ರೆ ನಾವು ಈ ಸರ್ಕಾರ ಡಬ್ ಕೇಳ್ತೀವಿ ಅನ್ನೋಂತ ಒಂದು ಹೇಳ್ಕೊಳ್ಳುವ ಮೂಲಕ ಸಂತ್ರಸ್ತರಿಗೆ ಒಂದು ಧೈರ್ಯ ತುಂಬುವುದು ಆಗಿರ್ಬೋದು, ಜೊತೆಗೆ ನಾವು ನಿಮ್ ಜೊತೆ ಇದ್ದೇವೆ ಅನ್ನೋಂತ ನಿಮಗೋಸ್ಕರ ಏನ್ ಮಾಡೋದಕ್ಕೂ ಸಿದ್ಧ ಇದ್ದೇವೆ ಅನ್ನೋಂತ ಒಂದು ಸಂದೇಶವನ್ನ ರವಾನಿಸುವಂತ ಕೆಲಸವನ್ನ ಬಾಲಚಂದ್ರ ಜಾರಕಿಹೊಳಿ ಮಾಡಿರ್ತಕ್ಕಂಥದ್ದು ಆ ಒಂದು ವಿಡಿಯೋ ಈಗ ವೈರಲ್ ಆಗಿದೆ ಸಾಮಾಜಿಕ ಜಾಲತಾಣಗಳಲ್ಲಿ. ರಾಘವ್, ಓಕೆ. ಶ್ರೀಧರ್, ಈಗ ಹಲವಾರು ಕಡೆ ಆಯಾ ಕ್ಷೇತ್ರದ ಶಾಸಕರು ಅಥವಾ ಸಂಸದರು ಭೇಟಿ ಕೊಟ್ಟಾಗ ಒಂದಿಷ್ಟು ಶಾಪ ಹಾಕಿರೋದು ಅಥವಾ ಅಸಮಾಧಾನವನ್ನು ಆಕ್ರೋಶವನ್ನು ವ್ಯಕ್ತಪಡಿಸಿರೋದನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಅಂಥ ಪ್ರಸಂಗ ಏನು ನಡೆದಿಲ್ವಾ? ಎಲ್ಲ ಅಲ್ಲಿ ಸಂತ್ರಸ್ತರೆಲ್ಲ ಶಾಸಕರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಹೊಂದಿದ್ದಾರೆ ಅಂತ ಹೇಳ್ಬೋದಾ ಈ ಘಟನಾವಳಿಗಳನ್ನ ಗಮನಿಸಿದಾಗ? ರಾಘವ್, ಖಂಡಿತವಾಗಿಯೂ ಬಾಲಚಂದ್ರ ಜಾರಕಿಹೊಳಿ ಏನು ಒಂದು ಪ್ರವಾಹ ಆರಂಭವಾಯಿತು, ಆರಂಭ ದಿನದಿಂದವೇ ಅವರು ಗೋಕಾಕ್ ಮತಕ್ಷೇತ್ರ ಆಗಿರ್ಬೋದು, ಮೂಡಲ್ಗಿ ಮತಕ್ಷೇತ್ರ, ಎರಡು ಮತಕ್ಷೇತ್ರದಲ್ಲಿ ಒಂದು ಏನು ಜಿಲ್ಲಾ ಆಡಳಿತದಿಂದ ಆಗಿರ್ಬೋದು, ತಾಲೂಕು ಆಡಳಿತದಿಂದ ತುರ್ತಾಗಿ ಆಗ್ಬೇಕಂತ ಕೆಲಸಗಳನ್ನ ತಾವೇ ಮುಂದೆ ಮುಂದಾತ್ವೇಷನ್ ಮಾಡಿದ್ರು. ಜೊತೆಗೆ ಯಾವ್ಯಾವ ಗ್ರಾಮಗಳಲ್ಲಿ ಹಾನಿ ಆಯ್ತು ಆ ಗ್ರಾಮಗಳಲ್ಲಿ ಕೂಡ ಅವರು ಕೇವಲ ಬೆಂಗಳೂರಲ್ಲಿ ಆಗುತ್ತೆ ತಮ್ಮ ನಿವಾಸದಲ್ಲಿ ಕುಳಿತುಕೊಳ್ಳದೆ ಫೀಲ್ಡಿಗೆ ಇಳಿದು ಆ ಒಂದು ಜನರಿಗೆ ಸ್ಪಂದಿಸುವಂತ ಕೆಲಸ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು ಈ ಮಾತನ್ನು ಹೇಳಿರ್ತಕ್ಕಂಥದ್ದು, ಯಾರು ಬದುಕು ಕಳೆದುಕೊಂಡಿದ್ದಾರೆ ಅವರಿಗೆ ಬದುಕು ಕಟ್ಕೊಡುವಂತ ಕೆಲಸ ಈ ಸರ್ಕಾರದಿಂದ ಆಗುತ್ತೆ. ಒಂದ್ ವೇಳೆ ಈ ಸರ್ಕಾರ ಕೆಲಸ ಮಾಡಿದ್ರೆ ಸರ್ಕಾರ ಡಬ್ಬು ಕೇಳುವಂತ ಮಟ್ಟಿಗೆ ಕೂಡ ನಾವು ಹೋಗ್ತೀವಿ, ಆದ್ರೆ ನಿಮಗೆ ಒಂದು ಪುನರ್ವಸತಿ ಕಲ್ಪಿಸಲು ಕೊಡುವಂತ ಜವಾಬ್ದಾರಿ ನಮ್ದು ಅನ್ನೋಂತ ಒಂದು ಅನ್ನೋಂತ ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ರಾಘವ್, ಓಕೆ. ಒಟ್ಟಿನಲ್ಲಿ ಜನರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ, ಧೈರ್ಯ ತುಂಬಿದ್ದಾರೆ ಅಂತ ಹೇಳ್ತೀರಿ. ಥ್ಯಾಂಕ್ ಯು ವೆರಿ ಮಚ್ ಶ್ರೀಧರ್, ತಮ್ಮೆಲ್ಲ ಮಾಹಿತಿಗೆ.